subscribe now and press the bell icon. Never miss an update. Manipal Kitchen ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕುಸ್ಕಾ ರೈಸ್ ಹೇಗೆ ಮಾಡೋದು, ಇದು ಒಂದು ಬಿರಿಯಾನಿ ರೈಸ್ ಇದ್ದ ಹಾಗೆ, ಬಟ್ ಜಸ್ಟ್ ಮಸಾಲ ಹಾಕ್ಬಿಟ್ಟು ಮಾಡೋದು, ವೆಜಿಟೇಬಲ್ಸ್ ಇಲ್ಲ ಏನಿಲ್ಲ. ಇದಕ್ಕೆ ನೋಡಿ, ಒಂದು ಕಪ್ಪು ಬಾಸುಮತಿ ಅಕ್ಕಿನ ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ಒಂದು ಎರಡು ಮೂರು ಸರ್ತಿ ತೊಳ್ಕೊಳ್ಳಿ. ಯಾವಾಗಲೂ ಇದು ಏನದು ಪುಲಾವು ಮತ್ತು ಆ ರೈಸು ಈ ರೈಸು ಮಸಾಲ ರೈಸು ತಿಂದು ಬೇಜಾರಾಗಿರ್ಬೇಕು. ಇದೊಂದು ಚೇಂಜಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ವಾಶ್ ಮಾಡಿಬಿಟ್ಟು ನೀರು ಬಿಸಾಡಿ ಮತ್ತು 20 ನಿಮಿಷ ನೆನೆಸಿಡಿ. ಈಗ ನೋಡಿರಿ, 2-3 ಟೇಬಲ್ ಸ್ಪೂನು ಅಂದರೆ 1 ಟೇಬಲ್ ಸ್ಪೂನ್ ಅಂದರೆ 3 ಟೀಸ್ಪೂನ್ ಆಗುತ್ತೆ. ನೋಡಿ, ಇದು ಗಟ್ಟಿ ಇದೆಯಲ್ಲ ತುಪ್ಪ, ಇವಾಗ ಎಷ್ಟಾಯಿತು ನೋಡಿ. ಅದಕ್ಕೆ 1 ಕಪ್ಪು ಸ್ಲೈಸ್ ಮಾಡಿರುವಂಥ ಸಣ್ಣ ಕಟ್ ಮಾಡಿರುವಂಥ ಆನಿಯನ್ಸ್ ಹಾಕ್ಕೊಳ್ಳಿ. ತುಪ್ಪ ಸ್ವಲ್ಪ ಕಮ್ಮಿ ಆಗಿದೆ, ಮತ್ತು ಇನ್ನೊಂದು ಸ್ವಲ್ಪ ಇವಾಗ ಸ್ಟೀರ್ ಮಾಡಿಬಿಟ್ಟು ಹಾಕೋತೀನಿ. ಇವಾಗ ಹೈ ಫ್ಲೇಮಲ್ಲೇ ಇದನ್ನು ನಾವು ಫ್ರೈ ಮಾಡಬೇಕಾಗತ್ತೆ. ಇವಾಗ ನೋಡಿ, ತುಪ್ಪ ಕಮ್ಮಿ ಆಗಿದೆ ಅಂತ ಒಂಚೂರು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಹೈ ಫ್ಲೇಮಲ್ಲೇ, ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಕು ಇದನ್ನು ನಾವು. ನೋಡಿ, 2-4 ನಿಮಿಷ ಆಗುತ್ತೆ. ಚೆನ್ನಾಗಿ ಕೈ ಚೆನ್ನಾಗಿ ಬಿಡದಲ್ಲೇ ಸ್ಟೀರ್ ಮಾಡ್ತಾ ಇದೆ, ಕೈ ಆಡಿಸ್ಕೋತಾ ಇದೆ. ಇವಾಗ ಆಗುತ್ತೆ ನೋಡಿ, ಆನಿಯನ್ ಬ್ರೌನ್ ಆಗೋಯ್ತು. ಹೌದಾ, ಎಷ್ಟು ಚೆನ್ನಾಗಿ ಬ್ರೌನ್ ಆಯ್ತು ನೋಡಿ. ಇದರಲ್ಲಿ ಸ್ವಲ್ಪ ಆನಿಯನ್ನ ತೆಗೆದಿಟ್ಟಿರ್ತೀನಿ ನಾನು, ಅದನ್ನು ಮತ್ತೆ ಒಂಚೂರು ಫ್ರೈ ಮಾಡಿಕೊಂಡು ಕ್ರಿಸ್ಪಿ ಮಾಡಿಬಿಟ್ಟು ಅದನ್ನು ಹಾಕ್ತೀನಿ ರೈಸ್ಗೆ. ನೋಡಿ, ಸ್ವಲ್ಪ ತೆಗೆದಿಡ್ತೀನಿ ಅಷ್ಟೇ. ಮತ್ತು ಇರೋದು ಆನಿಯನ್ನು ನಮಗೆ ಸಾಕಾಗುತ್ತೆ. ನೋಡಿ, ತುಂಬಾ ಇದೆ, ಯಾಕಂದರೆ ಜಾಸ್ತಿ ಹಾಕಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಟ್ಕೋತೀನಿ, ಅದು ಬಿಸಿ ಇರಬೇಕಾದ್ರೆ, ಸ್ವಲ್ಪ ಹಸಿ ವಾಸನೆ ಹೋಗೋ ಹಾಗೆ. ಈಗ ನೋಡಿ, ಅದು ಅದರಲ್ಲಿ ಇದೆಯಲ್ಲ, ಅದಕ್ಕೆನೇ 2 ಬೇ ಲೀಫು ಅಂದರೆ ಪಲಾವ್ ಎಲೆ. ಇವಾಗ ಲೋ ಫ್ಲೇಮಲ್ಲಿ ಇಡಿ, ಹಾಕೋಬೇಕಾದ್ರೆ ಸ್ವಿಚ್ ಮಾಡಿ ಲೋ ಫ್ಲೇಮ್ಗೆ. 1 ಇಂಚ್ದು ಸಿನಮನ್ ಪೀಸು ಅಂದರೆ ಚಕ್ಕೆ, ಹಾಗೆ 4 ಲವಂಗ. ಇದೆಲ್ಲ ಬರೇ ಹೋಲ್ ಮಸಾಲೆನೇ ಹಾಕಿಬಿಟ್ಟು ಮಾಡುವಂತಹ ಕುಸ್ಕಾ ರೈಸ್ ಇದು. ಇದು ಮಿಲಿಟ್ರಿ ಹೋಟ್ಲಲ್ಲೆಲ್ಲ ತುಂಬ ಮಾಡ್ತಾರೆ. ಹಾಂ, ಹಾಗೆ 6-8 ಗ್ರೀನ್ ಕಾರ್ಡಮಮ್ ಅಂದರೆ ಏಲಕ್ಕಿ, ಸ್ವಲ್ಪ ಕ್ರಶ್ ಮಾಡಿದ್ದೀನಿ. ಹಾಗೆ 1 ಜಾವಿತ್ರಿ, ಹಾಗೆ 1 ಟೀಸ್ಪೂನು ಜೀರಿಗೆ ಕಾಳು, ಹಾಗೆ 1 ಟೀಸ್ಪೂನು ಸೋಂಪು ಕಾಳು ಅಂದರೆ ಫೆನಲ್ ಸೀಡ್ಸು ಸೋಂಪು ಕಾಳು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಅರೋಮೆಟಿಕ್ ಆಗೋ ತನಕ 1 ನಿಮಿಷ ತನಕ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಪರಿಮಳಯುಕ್ತ ಆಗ್ತಾ ಇದೆ ಆನಿಯನ್ನು, ಚೆನ್ನಾಗಿ ಫ್ರೈ ಆಗಿದೆ. ಇದೆಲ್ಲ ಫ್ರೈ ಆಗಿಬಿಟ್ಟು ಚೆನ್ನಾಗಿ ಪರಿಮಳಯುಕ್ತ ಆಯಿತು. ಈಗ 1 ಟೇಬಲ್ ಸ್ಪೂನ್ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ಮತ್ತು ಇದನ್ನು ಅಷ್ಟೇ, ಹಸಿ ವಾಸನೆ ಹೋಗಿ ಆ ಮಸಾಲೆ ಜೊತೆನೂ ನೀರುಳ್ಳಿ ಜೊತೆನೂ ಸೇರಿಕೊಂಡು ಚೆನ್ನಾಗಿ ಪರಿಮಳ ಬರಬೇಕು. ಅಷ್ಟೊತ್ತು ತನಕ 1 ನಿಮಿಷ ತನಕ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಫ್ರೈ ಆಯಿತು. ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ ಇದನ್ನು, ಇಲ್ಲದಿದ್ರೆ ಜಿಂಜರ್ ಗಾರ್ಲಿಕ್ಕೆಲ್ಲ ಕರೆಕ್ಟ್ ಹೋಗ್ಬಿಡುತ್ತೆ. 1 ಕಟ್ ಮಾಡಿರುವಂಥ ಸ್ಲೈಸ್ ಆನಿಯನ್, ಇದು ಟೊಮೆಟೊ ಸ್ಲೈಸಸ್ ಹಾಕ್ಕೊಳ್ಳಿ. ಇವಾಗ ಮೀಡಿಯಂ ಫ್ಲೇಮಲ್ಲಿ ಇಡಿ, ಕೈ ಆಡಿಸ್ಕೋತಾ ಇರಿ ಟೊಮೆಟೊನಲ್ಲಿ, ಟೊಮೆಟೋಗೆ. ಇದ್ರ ಜೊತೆ ಟೊಮೆಟೊ ಎಲ್ಲ ಸೇರ್ಕೊಂಡು ಒಂಥರ ಬೇರೆ ಥರ ರುಚಿ ಬರುತ್ತೆ, ಯಾಕಂದರೆ ಟೊಮೆಟೊ ಎಷ್ಟೊಂದು ಸ್ವಲ್ಪ ಹುಳಿಯಲ್ವೇ. ಈಗ ಅದಕ್ಕೆ 1/4 ಕಪ್ ಯೋಗರ್ಟ್ ಹಾಕ್ಕೊಳ್ಳಿ, ದಪ್ಪ ಯೋಗರ್ಟು. ಮತ್ತು ಅದನ್ನು ಕೈ ಆಡಿಸ್ಕೋತಾ ಇರಿ. ಮತ್ತೆ ಹಾಗೆ ಕೈ ಆಡಿಸ್ಕೋತಾ ಇರಬೇಕಾದ್ರೆ ಇದು ಅದ್ರ ಜೊತೆ ಮಿಕ್ಸ್ ಆಗಿಬಿಟ್ಟು ನೋಡಿ, ಅದು ಯೋಗರ್ಟ್ ಎಲ್ಲ ಕರಗಿ, ಐ ಮೀನ್ ಫೈನಲಿ ತುಪ್ಪನೇ ಆಗೋದದು ಅಲ್ವಾ. 1/4 ಟೀಸ್ಪೂನು ಅದಕ್ಕೆ ಬ್ಯಾಡಗಿ ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಇದೆಲ್ಲ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಬೆಳೆದಿದ್ರೆ ಬಿಡ್ಬೋದು. ಯಾಕಂದರೆ ಯಾವುದು ಹಾಕಿಲ್ಲ ಅಂತಂದ್ಬಿಟ್ಟು ನಾನು ಹಾಕಿದ್ದೀನಿ. ಹಾಗೆ 1 ಪಿಂಚು ಅರಿಶಿನ ಪೌಡ್ರನ್ನ ಹಾಕ್ಕೊಳ್ಳಿ. ಹಾಂ, ಹಾಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ 1/4 ಟೀಸ್ಪೂನು. ಚೆನ್ನಾಗೊಂದು ಮಿಕ್ಸ್ ಕೊಡಿ ಅದಕ್ಕೆ. ಇವಾಗೇನು ಅಂದರೆ, ಟೊಮೆಟೊ ಇದೆಯಲ್ಲ ಅದು ಸಾಫ್ಟ್ ಆಗಿಬಿಡಬೇಕು. ಅಷ್ಟೊತ್ತು ತನಕ ನೀವು ಅದನ್ನು 1 ನಿಮಿಷ ತನಕ ಕೈ ಆಡಿಸ್ಕೋತಾ ಇರಬೇಕಾಗತ್ತೆ ಮೀಡಿಯಮ್ ಫ್ಲೇಮ್ನಲ್ಲಿ. ಹಾಂ, ಆಯಿತು ನೋಡಿ. ಈಗ ಅದಕ್ಕೆ 20 ನಿಮಿಷ ನಾವು ನೆನೆಸಿ ಇಟ್ಟಿದ್ವಲ್ಲ ಅದನ್ನು ನೀರು ಬಸ್ದುಬಿಟ್ಟು ಹಾಕ್ತಾಯಿದ್ದೀನಿ ಬಾಸುಮತಿ ಅಕ್ಕಿನ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಒಂದು 3-4 ಟೇಬಲ್ ಸ್ಪೂನು. ಹಾಗೆ ಒಂದು 15-20 ಇದು ಏನದು ಪುದೀನ, ಆಯ್ತಲ್ಲ. ಹಾಗೆ 2-3 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಕಟ್ ಮಾಡಿಬಿಟ್ಟು. ಇದು ಮತ್ತು ಒಂದು ಸ್ವಲ್ಪ ಇದು ಹಾಕಿದ್ದೀನಲ್ಲ, ಇದೇ ಇದಕ್ಕೆ ಖಾರ ಕೊಡೋದು. ಓಕೆ, ಈಗ ಒಂದು ಮಿಕ್ಸ್ ಕೊಡಿ ಅದಕ್ಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬರಲಿ. ನಾವು ನೀರು ಹಾಕಿಬಿಟ್ರೆ ಮತ್ತೆ ಮಿಕ್ಸ್ ಆಗೋದಿಲ್ಲ. ಸೊ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು 1 ಕಪ್ಪಿಗೆ ಖಾಲಿ 1 ಕಪ್ ಹಾಕಿದ್ದೀನಿ, ಯಾಕಂದರೆ ನೆನೆಸಿರೋ ಅಕ್ಕಿ ಅಲ್ವಾ, ಸಾಕಾಗುತ್ತೆ. ಬೇಕಾದರೆ 1 ಗುಟ್ಕಿ ಜಾಸ್ತಿ ಹಾಕ್ಬೋದು ಅಷ್ಟೇ. ಮಿಕ್ಸ್ ಕೊಡಿ 1,
ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುಕ್ ಮಾಡಿದ್ದೀನಿ ಇದನ್ನು. ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುಕ್ ಮಾಡೋದ್ರಿಂದ ಅಕ್ಕಿ ಚೆನ್ನಾಗಿ ಅರಳಿ ಬಂದುಬಿಟ್ಟಿದೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅಂದರೆ ಸೇರ್ ಬಂದು ಕುಸ್ಕ ರೈಸ್ ಆಗೋ ತನಕ ಕುಕ್ ಮಾಡಿ. ಇವಾಗ ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ಯಾವತ್ತೂ ಇದೆಲ್ಲ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುಕ್ ಮಾಡಿದ್ರೆ ಅಕ್ಕಿ ತುಂಬ ಚೆನ್ನಾಗಿ ಅರಳು ಬಂದುಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಅರಳು ಬಂದಿದೆ ನೋಡಿದ್ರಲ್ಲ, ತುಂಬ ಚೆನ್ನಾಗಾಗಿದೆ. ಈಗ ತೋರಿಸ್ತಾ ಇದ್ದೀನಲ್ಲ, ಈಗ ಅದನ್ನು ಪ್ಲೇಟ್ಗೆ ಹಾಕ್ಕೊಂಡು ಫ್ರೈಡ್ ಆನಿಯನ್ಸ್ ಅಂದರೆ ಬ್ರೌನ್ ಮಾಡಿರುವಂಥ ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದನ್ನು ಗಾರ್ನಿಷ್ ಮಾಡ್ಕೊಳ್ಳಿ. ಇದನ್ನು ಸಲಡ್ ಜೊತೆ ಎಂಜಾಯ್ ಮಾಡ್ಬೋದು, ಮತ್ತು ಪನ್ನೀರ್ ಮಸಾಲ ನಿಮ್ಮದು ಮಟರ್ ಪನ್ನೀರು ಯಾವುದ್ರ ಜೊತೆ ಬೇಕಾದರೆ ಎಂಜಾಯ್ ಮಾಡ್ಬೋದು. ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಬಾಯ್, ಸಿ ಯು ಲೇಟರ್.